क्यों नहीं होता? ये थोड़ा ये है ना, मैं डालता हूँ. ಅಟ್ಯಾಕ್ ಮಾಡಕ್ ಬಂದ್ಬಿಟ್ರಪ್ಪ ಇಬ್ರು. ಹೆಂಗ್ ಓಡ್ತಾವ್ರ ನೋಡಿ ಜನ. ಹೋಗ್ರ ಮನೆಗೆ ವಾಪಸ್ಸಲ್ಲಿ. ಹಲೋ ಎಲ್ಲರಿಗೂ ಮತ್ತೊಂದು ವಿಡಿಯೋಗೆ ಸುಸ್ವಾಗತ. ಇವಾಗ ನಾನು ಹೆಬ್ಬಾಳ್ ಫ್ಲೈಓವರ್ ಹತ್ರ ಇದ್ದೀನಿ. ಆ್ಯಕ್ಚುಲಿ ದ ಟೈಮ್ ಈಸ್ 4:45. ಎಲ್ಲಿಗೆ ಹೋಗ್ತಾ ಇದ್ದೀನಿ ಅಂದರೆ ಇಶಾ ಫೌಂಡೇಶನ್ ಚಿಕ್ಕಬಳ್ಳಾಪುರ. ಇಲ್ಲಿ ಟ್ರಾಫಿಕ್ಕು ಕೇಳಂಗಿಲ್ಲ, ಸಿಕ್ಕಾಪಟ್ಟೆ. ಆ್ಯಂಡ್ ಆಲ್ಸೋ ನೀವು ನನ್ನ ಕಾಕ್ಪಿಟ್ ನೋಡ್ತಾ ಇದ್ದೀರಾ ಅಂದರೆ ಮುಂದಗಡೆ ಸ್ವಲ್ಪ ಚೇಂಜಸ್ ಕಾಣುತ್ತೆ. ಸೊ ರ್ಯಾಮ್ ಮೌಂಟ್ ಇನ್ಸ್ಟಾಲ್ ಮಾಡಿದ್ದೀನಿ. ಸೊ ಆ ವಿಡಿಯೋ ನೋಡಿದ್ದೀರಾ ಅಂತ ಅನ್ಕೊತೀನಿ. ನೋಡಿಲ್ಲ ಅಂದರೆ ಐಕಡಲ್ಲಿ ಹಾಕಿರ್ತೀನಿ, ಹೋಗ್ಬಿಟ್ಟು ನೋಡಿ. ಸೊ ಫುಲ್ಲಿ ಗೇರ್ಸ್ ಏನು ಹಾಕೊಂಬಂದಿಲ್ಲ, ಜಸ್ಟು ಹೆಲ್ಮೆಟ್ಟು ಮತ್ತು ಒಂದು ಚಿಕ್ಕ ಬ್ಯಾಗ್ ಹಾಕ್ಕೊಂಡಿದ್ದೀನಿ. ಗುಡ್ ಓಲ್ಡ್ ಡೇಸ್. ನಾನು ಮುಂಚೆ ಸೈಕ್ಲಿಂಗ್ ಬರ್ತಾಯಿದ್ದೆ ಹೆಬ್ಬಾಳಲ್ಲಿ. 20 ಕಿಲೋಮೀಟರ್ಸ್ ಸೈಕ್ಲಿಂಗ್ ಮಾಡ್ತಾಯಿದ್ದೆ. ಲೈಕ್ ಹೋಗಬೇಕಾದ್ರೆ 20, ಬರಬೇಕಾದ್ರೆ 20. ಸಾಕಾಗಿತ್ತು. ಇದೇ ಹೈವೇ ಮೇಲೆ ಇದೇ ಥರ ಸೈಕ್ಲಿಂಗಲ್ಲಿ ಹೋಗ್ತಾ ಇದ್ದಾವೆ ನೋಡಿ ಯಾರೋ. ನಮ್ಮ ಗೌರ್ಮೆಂಟ್ ಮಾಡಿದ್ದು ಒಂದು ಬೆಸ್ಟ್ ಕೆಲಸ ಏನಂದರೆ ಬೈಕ್ ಅವರಿಗೆ ಫ್ರೀ ಎಂಟ್ರಿ ಇನ್ಸೈಡ್ ದ ನ್ಯಾಷನಲ್ ಹೈವೇ. ಅ ಬಿಗ್ ಸಲ್ಯೂಟ್ ಟು ಅವರ್ ಇಂಡಿಯನ್ ಗವರ್ಮೆಂಟ್. ಏರ್ ಹಾಕೋರು ಯಾರ ಹತ್ರ ಇದ್ದೀರೇನಪ್ಪ? ಇಲ್ವಾ? ಏನು ಟಿಕೆಟ್ ಇಟ್ಕೊಂಡಿದ್ದೀರಾ ಮತ್ತು ಪೆಟ್ರೋಲ್ ಬಂಕ್ನ? ಮುಚ್ಚಾಕ್ರಿ, ಫ್ರೀ ಏರ್ ಕೊಡಲ್ಲ. ಮಕ ನೋಡ್ತಾವನ ಶಿಷ್ಯ. ಏನು ಮುಂದೆ 30, ಹಿಂದೆ 35. ನಿನಗೆ ಗೊತ್ತು ಶಿಷ್ಯ, ಆದರೆ ನಾನು ಹೇಳ್ಬೇಕಲ್ವಾ ಒಂದ್ಸಲ. ಅಯ್ಯೋ ಬಿಕಾರಿ ಆಗ್ಬಿಟ್ಟಿದ್ದೀನಿ, ಕಾಸೆ ಇಲ್ಲ ನನ್ನ ಹತ್ರ. ಚಿಲ್ಲರೆ ಕಾಸೈತೆ. ಸುಪ್ರೀತ್, ವಾಟ್ ಇಸ್ ದಿಸ್ ಬ್ರೋ? ವೆನ್ ವಿಲ್ ಯು ಗೆಟ್ ರಿಚ್ ಸುಪ್ರೀತ್? क्यों नहीं होता रे? होता. ಓ ಒಂದು ಯಾರು ಇಷ್ಟೊಂದು ಕಷ್ಟಪಡ್ತವ್ರೆ ನಾವ್ರು. हाँ इसमें नहीं होता पीछे का. क्यों नहीं होता? ये थोड़ा ये है ना, मैं डालता हूँ. थोड़ा पाइप कर दो. ಕೊಡು ಗುರು. भर गया ना? अभी पीछे करो. 35. हाँ 40 है, फट जाएगा टायर. 35 है क्या? बढ़िया, डाल दो कैप. डालो. ले ಏರ್ ಅಂಗಡಿ ಇಟ್ಕೊಂಡು ಏರ್ ಹಾಕಕ್ಕೆ ಬರಲ್ಲ ಅವ್ರಿಗೆ, ನಾವೇ ಹೇಳ್ಕೊಡ್ಬೇಕು. ಆಹಾ ಇವಾಗ ಬೈಕು ಸುಯ್ ಅಂತ ಹೋಗ್ತಾ ಇದೆ, ಹಂಗೆ ಫ್ರೀ ಆಗಿಬಿಟ್ಟಿದೆ. ನಾವಿವಾಗ ಬಂದಿದ್ದೀವಿ ಚಿಕ್ಕಬಳ್ಳಾಪುರ. ಸೊ ಬೈಪಾಸಿಂದ ಈಚೆ ಹೋಗ್ಬಿಡೋಣ. ಜಸ್ಟ್ 18 kilometers more. Can't wait to see the ಆದಿಯೋಗಿ. ಹರ ಹರ ಶಂಭೋ ಶಂಭೋ ಶಿವ ಮಹಾದೇವ. ನಾವು ನಮ್ಮ ಶಿವನ ಬಳಿ ಹೋಗ್ತಾ ಇದ್ದೀವಿ. ಚಳಿ ಜಾಸ್ತಿ ಆಗ್ತಾ ಇದೆ. ಆ ಫಾರೆಸ್ಟಿಂದ ಬರ್ತಾ ಇರೋ ಕೋಲ್ಡ್ ಏರ್ ನನ್ನ ಸ್ಕಿನ್ನನ್ನು ಟಚ್ ಮಾಡಿಬಿಟ್ಟು ಜುಮ್ ಅನ್ನಿಸ್ತಾ ಇದೆ. ಜುಮು ಅನ್ನಿಸ್ತಾ ಇದೆ. ಚುಮು ಅಂತೈತೆ ನನಗೆ ಚುಟು. ಏಯ್ ಬ್ರೋ, ಯು ಆರ್ ಗೋಯಿಂಗ್ ಟು ಅ ಗಾಡ್ಸ್ ಪ್ಲೇಸ್. ವಾಟ್ ದ ಹೆಲ್ ಆರ್ ಯು ಸೇಯಿಂಗ್? ಬಿಹೇವ್ ಯುವರ್ ಸೆಲ್ಫ್ ಸುಪ್ರೀತ್, ಬಿಹೇವ್ ಯುವರ್ ಸೆಲ್ಫ್. ಸೊ ನಾನೇನು ಹೇಳ್ತಾ ಇದ್ದೆ ಅಂದರೆ ಸ್ನೇಹಿತರೆ, ನಾವು ಆದಿಯೋಗಿ ಹತ್ರ ಬರ್ತಾ ಇದ್ದೀವಿ. ಒಂದು 10 kilometers ಅಷ್ಟೇ. ಅದರಲ್ಲಿ 23 minutes ಅಂತ ತೋರಿಸ್ತಾ ಇದೆ. ಐ ಸಸ್ಪೆಕ್ಟ್ ದರ್ ಇಸ್ ಅ ಬಿಟ್ ಆಫ್ ಟ್ರಾಫಿಕ್ ಓವರ್ ದರ್. ಯಾಕಂದರೆ ಇವತ್ತು ಬಂದುಬಿಟ್ಟು ಭಾನುವಾರ ಅಂದರೆ ರಜಾ ಅಂದರೆ ಜನ ಅಂದರೆ ಟಾರ್ಚರು, ಟ್ರಾಫಿಕ್ಕು. ಹೋಗೋಣ ನೋಡೋಣ. ಕೆಲವೇ ನಿಮಿಷಗಳಲ್ಲಿ ನಾವು ಇವಾಗ ಆದಿಯೋಗಿ ಬಳಿ ಹೋಗುತ್ತೇವೆ. ಇಲ್ಲಿ ನೀವು ನೋಡ್ತಾ ಇರೋಂಗೆ ನೀರಲ್ಲೆಲ್ಲ ಆಟ ಆಡ್ತಾವ್ರೆ ಜನ. ನಮ್ಮ ಜನಕ್ಕೆ ಒಂದು ಸ್ವಲ್ಪ ಚೆನ್ನಾಗಿ ಕಾಣಿಸಂಗಿಲ್ಲ, ಹೋಗ್ಬಿಡ್ತಾರೆ ಹಂಗೆ ಹತ್ರಕ್ಕೆ. ನಾವೇನು ಸಾಚರಲ್ಲ, ನಾವು ಅಂತವ್ರೆ. ಆಫ್ ರೋಡ್ ಸ್ಟಾರ್ಟ್ಸ್ ಗೈಸ್. ಏನೋ ಬರೆದವ್ರೆ ಮೇಲೆ.
ಏನಂತ ಗೊತ್ತಾಗ್ತಿಲ್ಲ, ಬಟ್ ಕ್ರೇಜ್ ಆಗಿದೆ. ದೊಡ್ಡ ದ್ವಾರ, ಸದ್ಗುರು ಸನ್ನಿಧಿ. ಇಲ್ಲ ನೋ ಅಟ್ಯಾಕ್ ಮಾಡೋಕೆ ಬಂದುಬಿಟ್ರಪ್ಪ ಇಬ್ಬರು. ಸ್ವಲ್ಪ ಮೆತ್ತಿಗೆ ಚೆನ್ನಾಗಿ ಲಿಫ್ಟ್ ಬೇಕು ಅಂದಿದ್ರೆ ಕರ್ಕೊಂಡು ಹೋಗ್ತಿದ್ದೆ. ಅಂದರೆ ಭಯ ಆಗಲ್ವಾ? ನನಗಂತೂ ಆಯ್ತದೆ. ಧೂಳು ಮಗ ಧೂಳು ದಿಮಕ್ಕ ಧೂಳು ಮಾತ್ರ ಕಲ್ಲ ಚಿಪಾಳ. ಫುಲ್ ಇಂಪ್ರೂವ್ ಮಾಡ್ತಾರೆ. ಇದು ದೊಡ್ಡದಾಗಿ ರೋಡ್ ಮಾಡ್ತಾರೆ ನೋಡಿ. ಆಫ್ ರೋಡಿಗೆ ಬಂದು ತುಂಬ ದಿವಸ ಆಗಿತ್ತು ನನ್ನ ಬೈಕು. ಥ್ಯಾಂಕ್ ಯು ಆದಿಯೋಗಿ ಫಾರ್ ಪ್ರೊವೈಡಿಂಗ್ ಮಿ ದಿಸ್ ಫ್ಯಾಬುಲಸ್ ಆಪರ್ಚುನಿಟಿ ಟು ರೈಡ್ ಇನ್ ದ ಆಫ್ ರೋಡ್. ಯಾ, ಅಲ್ಲಿ ನೋಡಿ ನಮ್ಮ ಆದಿಯೋಗಿ ದರ್ಶನ ಇಲ್ಲಿಂದನೇ ಸಿಕ್ಬಿಡ್ತು. ಸಿಕ್ಕಾಪಟ್ಟೆ ಟ್ರಾಫಿಕ್ ಇದೆ ಉದ್ದಕ್ಕೂ. ಲೇಸರ್ ಶೋ ಇರಬೇಕು ಮೋಸ್ಟ್ಲಿ ಇವತ್ತು. ಲೇಸರ್ ಶೋ ಇದ್ರೆ ಸಖತ್ತಾಗಿರುತ್ತೆ. ಐ ವಾಂಟ್ ಟು ವಿಟ್ನೆಸ್ ದ ಲೇಸರ್ ಶೋ. ಎಲ್ಲಿ ನಿಲ್ಲಿಸ್ಲಿದೆ ಇವರು? ತುಂಬ ಹೋಗ್ಬಿಟ್ಟೈತೆ ಎಲ್ಲ ಕಡೆ. 20ನಾ? ಬನ್ನಿ ಹೋಗೋಣ ಇಶಾ ಫೌಂಡೇಶನ್ ಒಳಗೆ. ನೋಡಿ ಆದಿಯೋಗಿ ಸ್ಟ್ಯಾಚುವಲ್ಲಿದೆ. ಸುತ್ತ ಫುಲ್ ಗ್ರೀನರಿ, ಜನ ತುಂಬ ತುಳುಕ್ತವ್ರೆ. ಇಲ್ಲಿ ನೋಡಿ ಸ್ಟ್ಯಾಚು ಮೇಲಿದೆ, ಅದ್ರ ಕೆಳಗಡೆ ಎಲ್ಲರೂ ಹೂವು ತಗೊತಾ ಇದ್ದಾರೆ. ಅಲ್ಲಿ ಒಳಗಡೆ ಕೆಲವೊಂದು ಜನ ಮೆಡಿಟೇಷನ್ ಮಾಡ್ತಾ ಇದ್ದಾರೆ. ಮೆಡಿಟೇಷನ್ ಮಾಡ್ತಾ ಇರೋದು ಕಾಣಿಸಲ್ಲ, ಬಟ್ ಓಂ ನಮಃ ಶಿವಾಯ ಅಂತ ಧ್ಯಾನ ಮಾಡಿಕೊಂಡು ಮೆಡಿಟೇಷನ್ ಮಾಡ್ತಾ ಇದ್ದಾರೆ. ಭಾಳ ಜನ ಈ ಥರ ಈಚೆ ಕೂತ್ಕೊಂಡು ಚಿಲ್ ಮಾಡ್ತವ್ರೆ. ಜನ ರಾಶಿ ನೋಡಿ. ಸೊ ಒಳಗಡೆ ಅದೇನು ಟೆಂಪಲ್ ಇದೆಯೇನೋ ಗೊತ್ತಿಲ್ಲ. ಕೈ ಮುಗಿತವ್ರೆ. ಕೈ ಮುಗ್ದು ಹೂವು ತಗೊಂಡು ಬೂದಿನ ಹಣೆ ಮೇಲೆ ಹಚ್ಕೊಂಡು ಈಚೆ ಬರ್ತಾ ಇದ್ದಾರೆ. ಸೊ ಹೀಗಿದೆ ಈಶಾ ಫೌಂಡೇಶನ್ ಚಿಕ್ಕಬಳ್ಳಾಪುರದ ವಾತಾವರಣ. ಇಲ್ಲಿ ನಮ್ಮ ಆದಿಯೋಗಿ. ಆದಿಯೋಗಿಲಿ ಕಾಣಿಸ್ತಾ ಇರೋ ಒಂದು ಕಳೆ ಎಷ್ಟು ಚೆನ್ನಾಗಿದೆ ಅಂದರೆ, ನೀವು ಅದೊಂದು ಸ್ಟ್ಯಾಚು ನೋಡ್ತಾ ಇದ್ರೆ ಒಂಥರ ಸುಖ, ಶಾಂತಿ, ನೆಮ್ಮದಿ ಸಿಗುತ್ತೆ. ಲುಕ್ ಹೌ ಹ್ಯಾಪಿಲಿ ಹಿ ಈಸ್ ಸಿಟ್ಟಿಂಗ್ ಆ್ಯಂಡ್ ಡೂಯಿಂಗ್ ಮೆಡಿಟೇಷನ್. ಓ ಮೈ ಗಾಡ್, ಇಟ್ಸ್ ಅಮೇಝಿಂಗ್. ಇಟ್ಸ್ ಲಿಟ್ರಲಿ ಅಮೇಝಿಂಗ್. ಸೊ ಇಲ್ಲಿ ಫುಡ್ ಕೋರ್ಟ್ ಕೂಡ ಇದೆ. ಇಲ್ಲೂ ಜನ ಜಾತ್ರೆ ಆಬ್ವಿಯಸ್ಲಿ. ಹೊಟ್ಟೆ ಹೆವಿ ಹಸಿತಾ ಇದೆ, ಹೋಗ್ಬಿಟ್ಟು ಏನಾದರೂ ತಿನ್ನೋಣ. ಚಿತ್ರಾನ್ನ, ಪುಲಾವು, ಪ್ಲೇನ್ ದೋಸೆ, ಮಸಾಲೆ ದೋಸೆ, ಈರುಳ್ಳಿ ದೋಸೆ ಮತ್ತು ರವೆ ದೋಸೆ ಇಷ್ಟು ಅವೈಲೇಬಲ್ ಇದೆ. ಚೆನ್ನಾಗಿದೆ, ಟೇಸ್ಟ್ ಮಾಡಿದೆ. 60 ರೂಪೀಸ್ ಚಿತ್ರಾನ್ನ. ಇಟ್ಸ್ ರಿಯಲಿ ಗುಡ್. ಯಾ, ಕುತ್ಕೋ ಗುರು. ಕುತ್ಕೋ ಗುರು, ಕಾಣಿಸ್ತಿಲ್ಲ. ಓಂ ನಮಃ ಶಿವಾಯ. ಇದು 3D show. 15,000 years ago, a being appeared in the upper regions of Himalayas.
3D ಲೇಸರ್ ಶೋ ಆದಮೇಲೆ ಆರತಿ ಕೊಡ್ತಾರೆ. ಆರತಿ ಹೋಗ್ಬಿಟ್ಟು ತೊಗೋಬೇಕು. ಆರತಿ ಹೋಗಿ ಇಲ್ಲಿಂದನೇ ತೊಗೊಂಡ್ಬಿಟ್ಟೆ ಆರತಿ ನಾನು. ಸೊ ಯಪ್, ಎವ್ರಿಬಡೀಸ್ ಎಲ್ಲರೂ ಅರ್ಜೆಂಟಲ್ಲಿ ಓಡ್ತವ್ರೆ, ರಶ್ ಆಗಿಬಿಡುತ್ತೆ ಅಂತ. ತುಂಬ ಜನ ಇದ್ದಾರೆ, ತುಂಬ್ಕೊಂಡವ್ರು ಹಂಗೆ. ಸೊ ನಾವು ಹೋಗೋಣ ಬನ್ನಿ. ನಿಮ್ಗೇನೋ ಕಾಣಿಸಿಲ್ಲ ಆಬ್ವಿಯಸ್ಲಿ. ಲೆಟ್ಸ್ ಗೋ. ಹೆಂಗೆ ಓಡ್ತಾವ್ರು ನೋಡಿ ಜನ. ಎವ್ರಿಬಡಿ ಈಸ್ ರನ್ನಿಂಗ್. ಹುಚ್ಚ ಥರ ಓಡ್ತಾವ್ರು, ಹುಚ್ಚ ಥರ ಓಡ್ತಾವ್ರೆ. ಓ ಮೈ ಗಾಡ್, ಫುಲ್ಲು ಟ್ರಾಫಿಕ್ ಆಗಿಬಿಟ್ಟಿದೆ. ಇಟ್ಸ್ ವೆರಿ ಆಬ್ವಿಯಸ್. ಸಾವಿರ ಜನ, ಎಷ್ಟು ವೆಹಿಕಲ್ಸ್ ಇದೆ ಗೊತ್ತಾ ಇಲ್ಲಿ. ಬಟ್ ಕ್ರೇಜಿ ಆಗಿತ್ತು. 3D ಶೋ, ಆದಿಯೋಗಿ ಸ್ಟ್ಯಾಚು, ಫೆಂಟಾಬ್ಯುಲಸ್. ಏನು ಪ್ರಾಬ್ಲಮ್ ಅಂದರೆ ಇನ್ನೂ ಏನೋ ನೀಟಾಗಿ ರೆಡಿ ಆಗಿಲ್ಲ, ಎಲ್ಲ ಧೂಳು ಮಣ್ಣು. ಇದೊಂದು 3 ಕಿಲೋಮೀಟ್ರ್ ಫುಲ್ ಆಫ್ ರೋಡ್ ಇದೆ. ಈ 3 ಕಿಲೋಮೀಟ್ರ್ ಹೋದರೆ ಇನ್ನು ಮಿಕ್ಕಿದ್ದಾರೆ ಆರಾಮು. ಯಾವ ರೇಂಜಿಗೆ ಧೂಳಿದೆ ಅಂದರೆ ಯಪ್ಪ, ಉಸಿರಾಡೋಕ್ಕೂ ಆಗ್ತಾಯಿಲ್ಲ. ವೈಸರ್ ಹಾಕೊಂಡ್ಬಿಟ್ಟಿದ್ದೀನಿ ನಾನು. ಯಾರೋ ಇಷ್ಟೊತ್ತಿಗೆ ಬರ್ತಾ ಇದ್ದೀರಾ ನೀವು? ಹೋಗ್ರೆ ಮನೆಗೆ ವಾಪಸ್ಸಲ್ಲಿ ಹೋಗೋ ಟೈಮಲ್ಲಿ ಬರ್ತಾವ್ರೆ. ಓ ಮೈ ಗಾಡ್, ನಾನು ಫಸ್ಟ್ ಗೇರ್ ಸೆಕೆಂಡ್ ಗೇರಲ್ಲೇ ಇರಬೇಕು. ಇಲ್ಲ, ಭಾರಿ ಕಷ್ಟ ಇದೆ ಇಲ್ಲಿ. ಸ್ನೇಹಿತರೆ, ಇವತ್ತಿಂದು ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂತ ಅಂದ್ಕೊತೀನಿ. ಐ ವಿಲ್ ಹೆಡ್ ಬ್ಯಾಕ್ ಹೋಮ್. ಸೊ ನಾನು ಮನೆಗೆ ಹೋಗಿ ಪಾಚ್ಕೊತೀನಿ. ಟೈಮ್ ಅರೌಂಡ್ ಎಷ್ಟಾಗಿದೆ? 8 ಗಂಟೆ ಆಗಿದೆ. ಹೋಗೋಕ್ಕೆ ನಾವು 2 ಅವರ್ಸ್ ಬೇಕು. ಸೊ ಹೋಪ್ಫುಲಿ ನಿಮ್ಮ ವಿಡಿಯೋ ಎಲ್ಲ ಇಷ್ಟ ಆಯಿತು ಅಂದ್ಕೊತೀನಿ. ನಿಮಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ. ಅದೇ ತನಕ ಬೈ ಗೈಸ್, ಟೇಕ್ ಕೇರ್. ಗೈಸ್, ಇವಾಗ ಹೆಬ್ಬಾಳಲ್ಲಿದ್ದೀನಿ. ನಾನು ಮುಂಚೆ ಏಟ್ರಿಯಾ ಇನ್ಸ್ಟಿಟ್ಯೂಟ್ ಆಫ್ ಟೆಕ್ನಾಲಜಿಲಿ ಓದಿದ್ದು. ಸೊ ನನ್ನ ಕಾಲೇಜ್ ಹತ್ರ ಒಂದು ರೌಂಡ್ ಹೋಗ್ಬಿಟ್ಟು ಬರೋಣ. ಎಷ್ಟೊಂದು ದಿವಸ ಆದ್ಮೇಲೆ ಬಂದಿದ್ದೀನಿ ಈ ಕಡೆ. ಏಟ್ರಿಯಾ ಯೂನಿವರ್ಸಿಟಿ ಅಂತೆ. ಹಬ್ಬ ಬಲಾಟ್ರೆ, ಗುಡ್ ಓಲ್ಡ್ ಡೇಸ್ ಗೊತ್ತಾ ಇದು. ಹಿಂಗೆ ನಡ್ಕೊಂಡು ಹೋಗ್ತಾ ಇದ್ವಿ ಡೈಲಿ ಕಾಲೇಜ್ಗೆ. ನಾನು ಸೈಕಲಲ್ಲಿ ಹೋಗ್ತಾ ಇದ್ದೆ. ನನ್ನ ಹತ್ರ ಡೆಕತ್ಲಾನ್ ಸೈಕಲ್ ಇತ್ತು. ಸೊ ನಾನು ಸೈಕಲಲ್ಲಿ ಕಾಲೇಜ್ಗೆ ಹೋಗ್ತಾ ಇದ್ದೆ. ಫೈನಲ್ ಇಯರಲ್ಲಿ ನಾನು ಬೈಕ್ ತೊಗೊಂಡಿದ್ದು. ಏನೇನು ಚೇಂಜಸ್ ಆಗಿದೆ. ಸಿ, ದಿಸ್ ಈಸ್ ಮೈ ಕಾಲೇಜ್. ಸೈಕಲ ಏಟ್ರಿಯಾ ಯೂನಿವರ್ಸಿಟಿ ಮಾಡಿಬಿಟ್ಟವ್ರೆ. ಓ ಬೈ. ಓಕೆ, ಬಾಯ್ ಏಟ್ರಿಯಾ ಕಾಲೇಜ್. ಅಯ್ಯಪ್ಪ, ಯಾವ್ದು ಗುರು ನಾಯಿ, ಗಾಬರಿ ಆಗೋಯ್ತು ನನಗೆ. ಕಾಲೇಜ್ ಮೆಮೊರಿ ಇಸ್ ರಿಫ್ರೆಶ್ಡ್. ಹಿಂಗೆ ಟಕ್ ಅಂತ ಮುಂದಕ್ಕೆ ಬಂದ್ಬಿಟ್ಟು ಹಿಂಗೆ ಹೋಗ್ಬಿಡ್ತು. ಬ್ಯಾಕ್ ಟು ರಿಯಾಲಿಟಿ ಗೈಸ್, ಬ್ಯಾಕ್ ಟು ರಿಯಾಲಿಟಿ. ಲೆಟ್ಸ್ ಗೋ.